ನಮಸ್ತೆ, TRP ಇಂಡಿಯನ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕಡಲೆ ಹಿಟ್ಟಿನ ಆನಿಯನ್ ವಡೆನ ತುಂಬ ಸುಲಭವಾಗಿ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗಾಗಲಿ ಅಥವಾ ಏನಾದರೂ ರಸ ಅನ್ನ ಅಥವಾ ಸಾಂಬಾರೆಲ್ಲ ಮಾಡಿದಾಗ ಸೈಡ್ ಡಿಶ್ಗಾಗಲಿ ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಈ ರೆಸಿಪಿನ ಮಾಡ್ಕೋಬೋದು. ಹಾಗೆ ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ ಬನ್ನಿ. ನಾನು ಮೊದಲಿಗೆ ಒಂದು 4 ಈರುಳ್ಳಿನ ಎತ್ಕೊಂಡು ಈ ರೀತಿ ಎಲ್ಲ ಸ್ಲೈಸ್ ಮಾಡ್ಕೊತಿದ್ದೀನಿ ನೋಡಿರಿ. ಇಲ್ಲಾಂದರೆ ನೀವು ಸ್ಲೈಸ್ ಆಗೋ ಕಟ್ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತಿದ್ದೀನಿ. ಹಾಗೆ 1 ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊತಿದ್ದೀನಿ ನೋಡಿ. ಹಾಗೆ ಈಗ ಕಡಲೆ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಮಾಮೂಲಿ 1 ಸ್ಪೂನ್ನಲ್ಲಿ ಹಾಕ್ಕೊತಿದ್ದೀನಿ. ಇದು ನಿಮಗೆ ಲೆಕ್ಕ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನೊಂದು 7 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. 7ರಿಂದ 8 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನಾವು ಮಾಮೂಲಿ ಬೋಂಡಾಗೆಲ್ಲ ಯಾವ ರೀತಿ ಹಾಕ್ತೀವಲ್ಲ ಆ ರೀತಿ ಹಾಕಕ್ಕೆ ಹೋಗ್ಬಿಡಿ, ತುಂಬ ಹಿಟ್ಟು. ಪಕೋಡಾನ ಯಾವ ಅದಕ್ಕೆ ಕಲಿಸ್ಕೊತೀವಲ್ಲ ಹಾಗೆ ಇದು ನಾನು ಕಲಿಸ್ಕೊಂಡು ನಾವು ಮಾಡ್ಕೊಂಬಿಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ಹೇಳ್ದಂಗೆ 4 ಮೀಡಿಯಮ್ ಸೈಜ್ ಈರುಳ್ಳಿಗೆ ನಾನು ಒಂದು 7ರಿಂದ 8 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೆಣಸಿನ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿನ ಹಾಕ್ಕೊಳ್ಳಿ. ಹಾಗೆ 1 ಚಿಟಿಕೆ ಆಗೋಷ್ಟು ಅಡಿಗೆ ಸೋಡಾನ ಹಾಕ್ಕೊತಿದ್ದೀನಿ ಈಗ. ಹಾಗೆ ಇದನ್ನು ಇನ್ನೊಂದೇನೆಂದರೆ ನೀರು ಒಂದು ಸ್ವಲ್ಪನೂ ತಾಗಿಸ್ತೀರ ಇರೋಂಗೆ, ನೀರು ಹಾಕ್ತಿರಂಗೆ ನೀವು ಈ ಹಿಟ್ಟನ್ನ ಕಲಿಸ್ಕೊಬೇಕು. ಹಾಗೆ 1 ಚಿಟಿಕೆ ಹಾಕೋಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಮಾಡಿಬಿಡೋಣ. ಹಾಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಏನು ಮಾಡ್ತಿದ್ದೇನೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಈರುಳ್ಳಿನಲ್ಲೇ ನೀರು ಬಿಡುತ್ತಲ್ಲ, ಹಾಗಾಗಿ ಅದೇ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಹಿಟ್ಟನ್ನು ನಾವು ಪಕೋಡಕ್ಕೆಲ್ಲ ಯಾವ ರೀತಿ ಕಲಿಸ್ತೀವಲ್ಲ ಸೇಮ್ ಹಾಗೆ ಕಲಿಸ್ಕೊಂಬಿಡಬೇಕು. ಇದನ್ನೇ ಬೇಕಾದರೆ ನಾವು ಪಕೋಡ ರೀತಿಯೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಬಿಡೋಣ, ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿ, ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ಚೆನ್ನಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಈಗ ಒಂದು ಬಾಣಲೆನಲ್ಲಿ ಒಂದು ಸ್ವಲ್ಪ ಡೀಪ್ ಫ್ರೈಗೆ ಎಣ್ಣೆ ಇಡ್ತಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನೋಡಿ, ನಾನು ಇವಾಗ ಕಲಸಿ ಎತ್ತಿಟ್ಕೊಂಡಿದ್ದ ಹಿಟ್ಟನ್ನ ಎಣ್ಣೆನಲ್ಲಿ ವಡೆ ರೀತಿ ಹಾಕ್ಕೊತಿದ್ದೀನಿ. ನಾವು ಮಾಮೂಲಿ ಬೋಂಡಾಗೆ ರೌಂಡ್ ಮಾಡಿ ಹಾಕ್ಕೊತೀವಲ್ಲ ಹಾಗೆ ಇದನ್ನು ನೋಡಿ ಈ ರೀತಿ ಒಂದು ಸ್ವಲ್ಪ ಹಿಟ್ಟನ್ನು ನೀವು ಎತ್ತುವಾಗಲೇ ಈ ರೀತಿ ಎತ್ಕೊಳ್ಳಿ ನೋಡಿ. ಈ ರೀತಿ ಎತ್ಕೊಂಡು ಚಪ್ಪಟೆ ಥರ ಎತ್ತಿ ಹಾಗೆ ಎಣ್ಣೆನಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಇಲ್ಲಾಂದರೆ ನೀವು ಈ ಹಿಟ್ಟನ್ನ ವಡೆ ರೀತಿ ಬೇಡ ಅಂದರೆ ಮಾಮೂಲಿ ಪಕೋಡ ಥರನೂ ನೀವು ಇದನ್ನು ಹಾಕ್ಕೊಬೋದು ನೋಡಿ. ಎಲ್ಲ ರೆಡಿ ಆಗ್ತಿದೆ. ಈಗ ಹಾಕಿದ ತಕ್ಷಣ ನೀವು ಈ ರೀತಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಹಾಗೆ ಅದು ಎಣ್ಣೆಯಲ್ಲಿ ಬಿಟ್ಕೊಂಬಿಡುತ್ತೆ. 1 ನಿಮಿಷ ಬಿಟ್ಟು ಚೆಂದ ಅದು ಕಲರ್ ಇನ್ನೇನು ಚೇಂಜ್ ಆಗ್ತಾಯಿದೆ ಅಂದಾಗ ನೀವು ಈ ರೀತಿ ಟರ್ನ್ ಮಾಡ್ಕೊಳ್ಳಿ ಎಲ್ಲನೂ. ಹಾಗೆ ಒಂದು ಸ್ವಲ್ಪ ಗೋಲ್ಡನ್ ಕಲರ್ಗೆ ಬಂದಿದ್ದ ತಕ್ಷಣ ನೀವು ಇದನ್ನು ಎತ್ಕೋಬೋದು. ಇವಾಗ ರೆಡಿ ಇದೆ ನೋಡಿ. ಬೇಗನೂ ಆಗೋಗುತ್ತೆ, ಚೆಂದ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಆಗೋವಂಥ ರೆಸಿಪಿ ಇದು. ನೋಡ್ತಿದ್ದೀರಲ್ಲ, ರೆಡಿ ಇದೆ ಈಗ. ಹಾಗೆ ಎಲ್ಲನೂ ಮಾಡಿ ಎತ್ತಿಟ್ಕೊತಿದ್ದೀನಿ ನೋಡಿ. ಇನ್ನೊಂದು ಸತಿ ತೋರಿಸ್ತಿದ್ದೀನಿ ಯಾವ ರೀತಿ ಎತ್ಕೋಬೇಕಂತ. ಹಿಟ್ಟನ್ನ ಈ ರೀತಿ ಜಸ್ಟ್ ಹೀಗೆತ್ತಿ ಹಾಕಿದ್ರೆ ಆಯಿತು ಎಣ್ಣೆಯಲ್ಲಿ ನೋಡಿ. ಈ ರೀತಿ ಮಾಡಿ ಚೆಂದ ಡೀಪ್ ಫ್ರೈ ಮಾಡಿ ಈ ರೀತಿ ಗೋಲ್ಡನ್ ಕಲರ್ಗೆ ಟರ್ನ್ ಆಗಿದ ತಕ್ಷಣ ಒಂದು ಪಾತ್ರೆಯಲ್ಲಿ ಎತ್ತಾಕೋಬೋದು ಎಲ್ಲನೂ. ಸೊ ಇವಾಗ ಒಂದು ಸ್ವಲ್ಪ ರೆಡಿ ಇದೆ ನೋಡಿ. ನಾನು ಇದೊಂದು ತೋರಿಸ್ತಿದ್ದೇನೆ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ವಡೆ ಆಗಿರೋದ್ರಿಂದ ತಿನ್ನುವಾಗ ಸಖತ್ ಕ್ರಿಸ್ಪಿಯಾಗಿರುತ್ತೆ. ಹಾಗೆ ನಾನಿವಾಗ ಒಂದು ಸ್ವಲ್ಪ ಸರ್ವ್ ಮಾಡ್ಕೊತಿದ್ದೀನಿ ಮಾಡಿರೋದನ್ನ. ಇದನ್ನು ಟೊಮೆಟೊ ಸಾಸ್ ಜೊತೆ ಆದರೂ ಸರ್ವ್ ಮಾಡ್ಕೋಬೋದು, ಅಥವಾ ಏನಾದರೂ ಖಾರ ಚಟ್ನಿ ಮಾಡಿಕೊಂಡು ನೀವು ಇದನ್ನು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡ್ಬೋದು ನೋಡಿದ್ರಲ್ಲ.
ಹಾಗೆ ಇದನ್ನು ನೀವು ಈ ಹಿಟ್ಟನ್ನು ಬೇಕಂದರೆ ಪಕೋಡ ರೀತಿಯೂ ಮಾಡ್ಕೊಬೋದು, ಇಲ್ಲಾಂದರೆ ಈ ರೀತಿ ವಡೆ ರೀತಿ ಆದ್ರೂ ನೀವು ಇದನ್ನು ಡೀಪ್ ಫ್ರೈ ಮಾಡಿ ಸರ್ವ್ ಮಾಡ್ಕೊಬೋದು. ನಾನೊಂದು ಓಪನ್ ಮಾಡಿ ತೋರಿಸ್ತಿದ್ದೇನೆ ನೋಡಿ. ಹಾಗೆ ಈಗ ಒಂದು ಸ್ವಲ್ಪ ಟೊಮೆಟೊ ಸಾಸ್ನ ಹಾಕ್ಕೊತಿದ್ದೇನೆ. ಟೊಮೆಟೊ ಸಾಸ್ ಜೊತೆನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಈಸಿ ಮೆಥಡಲ್ಲಿ ಈ ಆನಿಯನ್ ವಡೆನ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು ಕಡಲೆ ಹಿಟ್ಟಲ್ಲಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ಇನ್ನೂ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನು ಕ್ಲಿಕ್ ಮಾಡ್ಕೊಂಬಿಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.